ಮಿರಾಜುದ್ದೀನ್ ಶಿವಮೊಗ್ಗ. ಈಗ ನಮ್ಮೊಂದಿಗೆ ಸಾರೆ ಜಹಾನ್ಸೆಯ ಮಧುರವನ್ನ ಹಂಚಲಿಕ್ಕಿದ್ದಾರೆ, ಸ್ವಾಗತ. सारे जहां से अच्छा हिंदुस्तान हमारा, हमारा सारे जहां से अच्छा हिंदुस्तान हमारा, हमारा सारे जहां से अच्छा हम बुलबुले हैं इसकी ये गुलसिता हमारा, हमारा सारे जहां से अच्छा हिंदुस्तान हमारा, हमारा सारे जहां से अच्छा पर्वत वो सबसे ऊंचा हम साया आसमां का, पर्वत वो सबसे ऊंचा हम साया आसमां का, वो संतरी हमारा वो पासबा हमारा, हमारा सारे जहां से अच्छा हिंदुस्तान हमारा, हमारा सारे जहां से अच्छा मजहब नहीं सिखाता आपस में बैर रखना, मजहब नहीं सिखाता आपस में बैर रखना, हिंदी है हम वतन है हिंदुस्तान हमारा, हमारा सारे जहां से अच्छा हिंदुस्तान हमारा, हमारा सारे जहां से अच्छा हम बुलबुले है इसकी ये गुलसिता हमारा, हमारा सारे जहां से अच्छा यूनान मिस्र रूमा सब मिट गए जहां में, यूनान मिस्र रूमा सब मिट गए जहां में, अब तक मगर है बाकी नामो निशा हमारा, हमारा सारे जहां से अच्छा हिंदुस्तान हमारा, हमारा सारे जहां से अच्छा हम बुलबुले हैं इसकी ये गुलसिता हमारा, हमारा सारे जहां से अच्छा हिंदुस्तान हमारा, हमारा सारे जहां से अच्छा. सईद सीटीएम तंगल, ಕೆಸಿಎಫ್ ಅಬುಧಾಬಿ ಘಟಕದ ನಾಯಕರಾಗಿರುವ ಹಸೀನಾ ರಹಮಾನಿ, ಎಸ್ವೈಎಸ್ ಹಾಸನ ಜಿಲ್ಲಾ ಅಧ್ಯಕ್ಷರಾಗಿರುವ ಅಬ್ದುಲ್ ಹಕೀಂ ಸಾಹಬ್, ಆರಿಫ್ ರಜಾ ಖಾನ್ ತುಮ್ಕು ದಯವಿಟ್ಟು ವೇದಿಕೆ ಬರಬೇಕಾಗಿ ವಿನಂತಿ. ಎಸ್ವೈಎಸ್ ರಾಜ್ಯ ಉಪಾಧ್ಯಕ್ಷರಾದ ಮೊಹಮ್ಮದ್ ಅಲಿ ಸಾಹಬ್, ಅಬ್ಬುಹಾಜಿ ಸಾಹೇಬ್ರವರು ವೇದಿಕೆ ಬರಬೇಕಾಗಿ ವಿನಂತಿ. ಇಬ್ರಾಹಿಂ ಯಾದಗಾರ್ ಸಾಹೇಬ್ರವರು ದಯವಿಟ್ಟು ವೇದಿಕೆ ಬರಬೇಕಾಗಿ ವಿನಂತಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಇದೀಗ ಈ ಒಂದು ಸಮಾವೇಶವು ಇಲ್ಲಿಂದ ಪ್ರಾರಂಭಗೊಳ್ಳಲಿಕ್ಕಿದೆ. ಕಿರಾತಿನ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಿಕ್ಕಿದ್ದಾರೆ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಇದರ ರಾಜ್ಯ ಘಟಕದ ಸದಸ್ಯರಾಗಿರುವಂತಹ ಇಸ್ಮಾಯಿಲ್ ಸೈನಿ ಕೊಂಡಂಗೇರಿ. ಅದರ ನಂತರ ಸೈಯದ್ರವರು ದುವಾ ಮಾಡಲಿಕ್ಕಿದ್ದಾರೆ. ಇಸ್ಮಾಯಿಲ್ ಸೈನಿ ಅವರನ್ನು ಆದರಪೂರ್ವಕ ಆಹ್ವಾನಿಸ್ತಾ ಇದ್ದೀವಿ. السلام عليكم ورحمة الله وبركاته. أعوذ بالله من الشيطان
الشيطان الرجيم بسم الله الرحمن الرحيم الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين آمين بسم الله الرحمن الرحيم قل هو الله أحد الله الصمد لم يلد ولم يولد ولم يكن له كفوا أحد بسم الله الرحمن الرحيم قل هو الله أحد الله الصمد لم يلد ولم يولد ولم يكن له كفوا أحد بسم الله الرحمن الرحيم قل هو الله أحد الله الصمد لم يلد ولم يولد ولم يكن له كفوا أحد بسم الله الرحمن الرحيم قل أعوذ برب الفلق من شر ما خلق ومن شر غاسق إذا وقب ومن شر النفاثات في العقد ومن شر حاسد إذا حسد بسم الله الرحمن الرحيم قل أعوذ برب الناس ملك الناس إله الناس من شر الوسواس الخناس الذي يوسوس في صدور الناس من الجنة والناس الحمد لله رب العالمين اللهم صل على سيدنا محمد وعلى آل سيدنا ومولانا محمد اللهم صل وبلغ مثل ثواب ما قرأناه من القرآن العظيم إلى حضرة روح نبينا وحبيبنا وهادينا مصطفى محمد صلى الله عليه وسلم وإلى حضرات الأولياء والأنبياء والعلماء والزهداء والصالحين اللهم بحقهم وبجاههم مسر أسيرنا وسهل أمورنا وقل حوائجنا وعد ديوننا واشفنا واشف مرضانا يا شافي المرضى ربنا آتنا في الدنيا حسنة وفي الآخرة حسنة وقنا عذاب النار ربنا تقبل منا إنك أنت السميع العليم وتب علينا إنك أنت التواب الرحيم آمين برحمتك يا أرحم الراحمين ದ್ವಾವನ್ನು ನೆರವೇರಿಸಿಕೊಟ್ಟಂತಹ ಎಸ್ ಎಸ್ ಎಫ್ ಕರ್ನಾಟಕ ರಾಜ್ಯ ನಾಯಕರಾಗಿರುವಂತಹ ಗೌರವಾನ್ವಿತ ಸೈಯದ್ ಸಿ ಟಿ ಎಂ ತಂಗಳರವರಿಗೆ ಧನ್ಯವಾದಗಳು. ಇದೀಗ ಬಂದಿರುವಂತಹ ಎಲ್ಲ ಅತಿಥಿಗಳನ್ನು ಸಭಿಕರನ್ನು ಎಲ್ಲರನ್ನೂ ಕೂಡ ಸ್ವಾಗತಿಸಲಿಕ್ಕಿದ್ದಾರೆ. ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಇದರ ಪ್ರಧಾನ ಕಾರ್ಯದರ್ಶಿಗಳಾಗಿರುವ ಸ್ವಾದಿ ಕುಮಾರ್ ಶರ್ಮಲೆ ಭಟ್ಟರು ಅವರು ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೀವಿ. السلام عليكم ورحمة الله الحمد لله رب العالمين الصلاة والسلام على أشرف المرسلين وعلى آله وصحبه أجمعين أما بعد كرناتكا ستيت سني ستودنتس فيدريشن ಎಸ್ ಎಸ್ ಎಫ್ ರಾಜ್ಯ ಸಮಿತಿಯು ಪ್ರತಿ ವರ್ಷವೂ ಹಮ್ಮಿಕೊಳ್ತಾ ಬರುತ್ತಿರುವಂತಹ ಆಜಾದಿ ಸಪ್ತಾಹ ಎನ್ನುವಂತಹ ದೇಶಪ್ರೇಮವನ್ನು ಬಿಂಬಿಸುವಂತಹ ಕಾರ್ಯಕ್ರಮದ ಸಮಾರೋಪ ಕಾರ್ಯಕ್ರಮವಾಗಿರುವ ಆಜಾದಿ ರ್ಯಾಲಿ ಹಾಗೂ ಸಮಾವೇಶದಲ್ಲಿ ಸಂಗಮಿಸಿರುವ ಎಲ್ಲ ನಮ್ಮ ಅತಿಥಿಗಣ್ಯರನ್ನು ಹಿತೈಷಿಗಳನ್ನು ಕಾರ್ಯಕರ್ತರನ್ನು ನಾಯಕರನ್ನು ಈ ಒಂದು ಸುಂದರ ಸಮಾರಂಭಕ್ಕೆ ಬೇಕಾಗಿ ಹಾರ್ದವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ಭಾರತ ರಾಷ್ಟ್ರದ 70ನೇ ಸ್ವಾತಂತ್ರ್ಯೋತ್ಸವವು ಆಚರಣೆಗೊಂಡು ಕೇವಲ
ಐದು ದಿವಸಗಳು ಮಾತ್ರ ಕಳೆದಿರುವಂತಹ ಈ ಸಂದರ್ಭದಲ್ಲಿ ಈ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಗರವಾದ ಮೈಸೂರಿನಲ್ಲಿ ಕರ್ನಾಟಕ ಸ್ಟೇಟ್ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ನ ಸಾವಿರಾರು ಕಾರ್ಯಕರ್ತರು ಹಿತೈಷಿಗಳು ಸಂಗಮಿಸಿ ನಮ್ಮೊಳಗಿನ ಭಾರತ ಜಾಗೃತಗೊಳ್ಳಲಿ ಎನ್ನುವಂತಹ ಉತ್ತಮವಾದಂತಹ ಅತ್ಯಂತ ಸಮಯೋಚಿತವಾದಂತಹ ಘೋಷಣೆಯೊಂದಿಗೆ ಈ ಒಂದು ವಿಶಾಲವಾದ ಮೈದಾನದಲ್ಲಿ ಸಂಗಮಿಸುತ್ತಿರುವಾಗ ಈ ಒಂದು ಕಾರ್ಯಕ್ರಮದ ಔಚಿತ್ಯವೇನು, ಯಾಕಾಗಿ ಈ ಒಂದು ಕಾರ್ಯಕ್ರಮವನ್ನು ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ನಮ್ಮ ಸಂಘಟನೆ ಈ ರಾಜ್ಯದ ವಿವಿಧ ಭಾಗಗಳಲ್ಲಿ ಪ್ರತಿ ವರ್ಷವೂ ಆಚರಿಸ್ತಾ ಇದೆ ಎನ್ನುವುದನ್ನು ಪ್ರತ್ಯೇಕವಾಗಿ ವಿವರಿಸಬೇಕಾದಂತಹ ಅಗತ್ಯವಿಲ್ಲ. ಕಳೆದ 27 ವರ್ಷಗಳಿಂದ ಈ ರಾಜ್ಯದಲ್ಲಿ ಕಾರ್ಯಾಚರಣೆ ಮಾಡುತ್ತಿರುವ ಮುಸ್ಲಿಂ ವಿದ್ಯಾರ್ಥಿ ಯುವಜನ ಸಂಘಟನೆಯಾಗಿರುವ ಕರ್ನಾಟಕ ಸ್ಟೇಟ್ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ವಿದ್ಯಾರ್ಥಿಗಳಲ್ಲಿ ಯುವಜನರಲ್ಲಿ ಅತ್ಯಂತ ಶಿಸ್ತನ್ನು ಮೂಡಿಸುವಂತಹ, ದೇಶಪ್ರೇಮವನ್ನು ಮೊಳಗಿಸುವಂತಹ, ಜಾಗೃತಿಯನ್ನು ನೈತಿಕ ಜಾಗೃತಿಯನ್ನು ಉಂಟು ಮಾಡುವಂತಹ ಕೆಲಸಗಳನ್ನು ನಿರಂತರವಾಗಿ ಮಾಡ್ತಾ ಬರ್ತಾ ಇದೆ. ಹೀಗಿರುವಾಗ ಪ್ರತ್ಯೇಕವಾಗಿ ನಮ್ಮ ವಿದ್ಯಾರ್ಥಿ ಯುವಜನತೆಯಲ್ಲಿ ಈ ರಾಷ್ಟ್ರದ ಪ್ರಜೆಗಳಾಗಿ ಭವಿಷ್ಯದ ನಾಯಕರಾಗಿ ಮೂಡಿಬರುವಾಗ ರಾಷ್ಟ್ರ ಪ್ರೇಮವನ್ನು ಮೈಗೂಡಿಸಿಕೊಂಡು ಈ ರಾಷ್ಟ್ರಕ್ಕೆ ತಮ್ಮದೇ ಆದಂತಹ ಕಾಣಿಕೆಯನ್ನು ನೀಡಿ ಕೊಡುಗೆಗಳನ್ನು ನೀಡುವುದರ ಮೂಲಕ ಒಂದು ಸುಂದರವಾದಂತಹ ತಲೆಮಾರನ್ನು ಸೃಷ್ಟಿ ಮಾಡುವಂತಹ ಉದ್ದೇಶದೊಂದಿಗೆ ಕರ್ನಾಟಕ ಸ್ಟೇಟ್ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಈ ರೀತಿಯ ಸಮಾವೇಶಗಳನ್ನು, ವಿವಿಧ ರೀತಿಯ ರ್ಯಾಲಿಗಳನ್ನು, ತರಬೇತಿಗಳನ್ನು ನಮ್ಮ ಕಾರ್ಯಕರ್ತರಿಗೆ ನೀಡುತ್ತಾ ಬರ್ತಾ ಇದೆ. ಆದ್ದರಿಂದ ಸಂಘಟನೆ ಈ ಸ್ವತಂತ್ರ ಭಾರತದ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಪ್ರತಿ ವರ್ಷವೂ ಕೂಡ ವಿವಿಧ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಈ ಆಜಾದಿ ರ್ಯಾಲಿ ಹಾಗೂ ಸಮಾವೇಶ ನಡೆಸಿಕೊಂಡು ಬರ್ತಾ ಇದೆ. ಕಳೆದ ಸಂಘಟನೆಯ ಚರಿತ್ರೆಯನ್ನು ಅವಲೋಕಿಸುವಾಗ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದ್ರೆಯಲ್ಲಿ, ಉಡುಪಿಯಲ್ಲಿ, ಅದೇ ರೀತಿ ಹಾಸನದಲ್ಲಿ, ದಾವಣಗೆರೆಯಲ್ಲಿ ಮೊದಲಾದ ಜಿಲ್ಲಾ ಕೇಂದ್ರಗಳಲ್ಲಿ ಈ ರೀತಿಯ ಸಮಾವೇಶವನ್ನು ನಡೆಸಿ ಅತ್ಯಂತ ಯಶಸ್ವಿಯಾಗಿ ಅದನ್ನು ನೆರವೇರಿಸಿದೆ. ಈ ಬಾರಿ ರಾಜ್ಯ ಸಮಿತಿಯಲ್ಲಿ ಈ ಬಾರಿಯ ಆಜಾದಿ ಸಮಾವೇಶ ಯಾವ ನಗರದಲ್ಲಿ, ಯಾವ ಜಿಲ್ಲೆಯಲ್ಲಿ ನಡೆಸಬೇಕು ಎನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು, ಅಜೆಂಡಾವನ್ನು ಇಟ್ಟುಕೊಂಡು ಚರ್ಚೆ ನಡೆಸಿದಾಗ ಒಕ್ಕೂರಿನ ತೀರ್ಮಾನವಾಗಿ ಮೂಡಿಬಂದದ್ದು ಈ ರಾಜ್ಯದ ಸಾಂಸ್ಕೃತಿಕ ನಗರಿಯಾದಂತಹ ಮೈಸೂರಾಗಿದೆ. ಯಾಕಾಗಿ ಮೈಸೂರನ್ನು
ನಮ್ಮ ರಾಜ್ಯ ನಾಯಕರು ಆಯ್ಕೆ ಮಾಡಿದ್ರು ಅಂತ ಕೇಳಿದರೆ ವಿವಿಧ ಕಾರಣಗಳು ಅದರ ಹಿಂದೆ ಇದೆ. ಇವತ್ತು ರಾಷ್ಟ್ರದ ನಂಬರ್ ಒನ್ ಕ್ಲೀನ್ ಸಿಟಿಯಾಗಿ ಗುರುತಿಸಲ್ಪಟ್ಟಂತಹ ಮೈಸೂರು, ರಾಜ್ಯದ ಸಾಂಸ್ಕೃತಿಕ ನಗರವಾಗಿ ಗುರುತಿಸಲ್ಪಟ್ಟಂತಹ ಮೈಸೂರು, ರಾಷ್ಟ್ರದ ಪ್ರಧಾನಮಂತ್ರಿಯ ಕನಸಿನ ಸ್ಮಾರ್ಟ್ ಸಿಟಿಯಲ್ಲಿ ಸ್ಥಾನವನ್ನು ಗಿಟ್ಟಿಸುವಲ್ಲಿ ಪ್ರಯತ್ನ ಮಾಡುತ್ತಿರುವಂತಹ ಮೈಸೂರು ಸಿಟಿ, ಮೈಸೂರು ಈ ರೀತಿಯಲ್ಲಿ ಬಹಳಷ್ಟು ವಿವಿಧ ರೀತಿಯ ಮಹತ್ವವನ್ನು ಹೊಂದಿರುವಂತಹ ಈ ಮೈಸೂರಲ್ಲಿ ಪ್ರತ್ಯೇಕವಾಗಿ ಈ ಮಣ್ಣಿನಲ್ಲಿ ಇಲ್ಲಿಯ ಮಣ್ಣಿನ ಚರಿತ್ರೆಯನ್ನು ಅವಲೋಕಿಸುವಾಗ ಪ್ರತ್ಯೇಕವಾಗಿ ನಾವು ಆಚರಿಸುವಂತಹ ಆಜಾದಿ ದಿನಾಚರಣೆ ಅಥವಾ ಸ್ವಾತಂತ್ರ್ಯೋತ್ಸವ, ಈ ಸ್ವಾತಂತ್ರ್ಯೋತ್ಸವದ ಆಚರಣೆಯ ಈ ಒಂದು ಅತ್ಯಂತ ಪೂರ್ಣವಾದಂತಹ ಕಾರ್ಯಕ್ರಮದಲ್ಲಿ ಆ ಒಂದು ಹೆಸರಿಗೆ ಅಥವಾ ಸ್ವಾತಂತ್ರ್ಯ ಎನ್ನುವಂತಹ ಆ ಸುಂದರವಾದ ಆ ಒಂದು ಗುರಿ ಸಾಧನೆಗೆ ಹೋರಾಡಿದಂತಹ ಅನೇಕ ಮಹಾತ್ಮರು ಪ್ರತ್ಯೇಕವಾಗಿ ಈ ಸ್ವಾತಂತ್ರ್ಯ ಸಮರದಲ್ಲಿ ಪ್ರಥಮವಾಗಿ ಶಹೀದಾದಂತಹ ಶಹೀದ್ ಮಿಲ್ಲತ್ ಟಿಪ್ಪು ಸುಲ್ತಾನ್ ರವರ ಆ ಒಂದು ಪಾದಸ್ಪರ್ಶದಿಂದ ಪುನೀತವಾದಂತಹ ಈ ಮಣ್ಣಿನಲ್ಲಿ ಈ ಬಾರಿಯ ನಮ್ಮ ಆಜಾದಿ ರ್ಯಾಲಿ ಹಾಗೂ ಸಮಾವೇಶವನ್ನು ಇಲ್ಲಿ ನಡೆಸಲಿಕ್ಕೆ ಆ ಒಂದು ಮಹತ್ತರವಾದಂತಹ ತೀರ್ಮಾನವನ್ನು ಸಂಘಟನೆ ಕೈಗೊಂಡಿತ್ತು. ಈ ಒಂದು ತೀರ್ಮಾನದಲ್ಲಿ ಇಲ್ಲಿಯ ಪೊಲೀಸ್ ಅಧಿಕಾರಿಗಳು, ಇಲ್ಲಿಯ ನಮ್ಮ ಹಿರಿಯರು, ಸಂಘಟನೆಯ ಹಿತೈಷಿಗಳು, ಇಲ್ಲಿಯ ನಾಯಕರು ಎಲ್ಲರೂ ಕೂಡ ನಮ್ಮೊಟ್ಟಿಗೆ ಸಾಥ್ ನೀಡಿ ಸಂಘಟನೆಯೊಟ್ಟಿಗೆ ಸಹಕರಿಸಿ ನೀವು ಉತ್ತಮವಾದಂತಹ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀರಿ, ಆದ್ದರಿಂದ ಮಾಡಿ ಎನ್ನುವಂತಹ ಅನುಮೋದನೆಯೊಂದಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಪ್ರತ್ಯೇಕವಾಗಿ ಈ ಸಂದರ್ಭದಲ್ಲಿ ಪ್ರಥಮವಾಗಿ ರಾಜ್ಯ ಸಮಿತಿಯ ವತಿಯಿಂದ ನಾನು ಎಲ್ಲ ಗಣ್ಯರನ್ನು, ಇದಕ್ಕಾಗಿ ದುಡಿದ ಸರ್ವರನ್ನು ಅಭಿನಂದಿಸ್ತಾ ಇದ್ದೇನೆ. ಭಾರತ ರಾಷ್ಟ್ರದ ಸ್ವಾತಂತ್ರ್ಯದ ವಿಷಯವಾಗಿ ನಮ್ಮ ಅತಿಥಿಗಳು ಇಲ್ಲಿಯ ಸಂದೇಶವನ್ನು ನೀಡುವಂತಹ ನಮ್ಮ ಭಾಷಣಗಾರರು ಮಾತಾಡಲಿಕ್ಕಿದ್ದಾರೆ. ಆದರೂ ಕೂಡ ಆಧುನಿಕ ಭಾರತವು ಎದುರಿಸುತ್ತಿರುವಂತಹ, ಸ್ವತಂತ್ರ ಭಾರತವು ಎದುರಿಸುತ್ತಿರುವಂತಹ ಹಲವಾರು ಸಮಸ್ಯೆಗಳತ್ತ ಬೊಟ್ಟು ಮಾಡುವಾಗ ಹಲವು ರೀತಿಯ ದೌರ್ಜನ್ಯಗಳು, ವಿವಿಧ ರೀತಿಯ ಅಸಹಿಷ್ಣುತೆಗಳು ನಮ್ಮ ಮುಂದೆ ದಿನನಿತ್ಯ ವರದಿಯಾಗ್ತಾ ಇದೆ. ಈ ರೀತಿಯ ಅಸಹಿಷ್ಣುತೆಗಳ ಅದೇ ರೀತಿ ದೌರ್ಜನ್ಯಗಳ ಮಧ್ಯೆ ಈ ಭಾರತ, ಸ್ವತಂತ್ರ ಭಾರತ 70ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಿದೆ. ಈ ರೀತಿಯ ಈ ಸಮಾರಂಭದಲ್ಲಿ ನಮಗೆ ಹೇಳಲಿಕ್ಕಿರುವುದು ಇಲ್ಲಿರುವ ಸುಂದರವಾದ ಪ್ರಜಾಪ್ರಭುತ್ವದ ವ್ಯವಸ್ಥೆ, ಅದೇ ರೀತಿ ಜಾತ್ಯಾತೀತದ ವ್ಯವಸ್ಥೆಯನ್ನು ಮುಂದಿನ ತಲೆಮಾರಿಗೂ ಕೂಡ ಹಸ್ತಾಂತರಿಸುವಂತಹ, ಅದನ್ನು ಕೂಡ ಮುಂದಿನ ತಲೆಮಾರಿಗೆ ಮುಂದುವರಿಸಿಕೊಂಡು ಹೋಗುವಂತಹ ಒಂದು ಉದಾತ್ತವಾದಂತಹ ಅವಕಾಶವನ್ನು ಈ ಒಂದು ಸಮಾವೇಶದ ಮೂಲಕ ಮಾಡಿಕೊಡಬೇಕು ಎನ್ನುವಂತಹ ಒಂದು ಅಭಿಪ್ರಾಯವನ್ನು ಅಥವಾ ಮನವಿಯನ್ನು ಈ ಸಮಾವೇಶವು ಇಲ್ಲಿಯ ಜನತೆಯ ಮುಂದೆ ನೀಡಲಿಕ್ಕಿದೆ. ಆದ್ದರಿಂದ ನನ್ನ ಈ ಒಂದು ಸ್ವಾಗತ ಭಾಷಣವನ್ನು ನಾನು ದೀರ್ಘಗೊಳಿಸದೆ ನಮ್ಮ ಇಲ್ಲಿ ಆಗಮಿಸಿದಂತಹ ಎಲ್ಲ ಅತಿಥಿಗಳನ್ನು, ನಮ್ಮ ವಿಶಿಷ್ಟಾತಿಥಿಗಳನ್ನು, ಎಲ್ಲ ಕಾರ್ಯಕರ್ತರನ್ನು, ಹಿತೈಷಿಗಳನ್ನು ಸ್ವಾಗತಿಸುವಂತಹ ಒಂದು ಜವಾಬ್ದಾರಿಯನ್ನು ನಾನು ನಿರ್ವಹಿಸಲಿಕ್ಕೆ ಹೋಗ್ತಾ ಇದ್ದೇನೆ. ಈ ಒಂದು ಸುಂದರವಾದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸ್ತಾ ಇರುವುದು ಕರ್ನಾಟಕ ಸ್ಟೇಟ್ ಸೂನಿಯರ್ ಸ್ಟೂಡೆಂಟ್ಸ್ ಫೆಡರೇಷನ್ ಇದರ ರಾಜ್ಯ ಅಧ್ಯಕ್ಷರು, ವಕ್ಫ್ ರಾಜ್ಯ ಮಂಡಳಿಯ ಮೂಲಕ ಈ ಸಮುದಾಯಕ್ಕೆ ಬೇಕಾದಂತಹ ಸೇವೆಯನ್ನು ನಡೆಸಿ ಜನಮನ್ನಣೆಯನ್ನು ಗಳಿಸಿದ ನಮ್ಮ ನಾಯಕರು ಆಗಿರುವ ಎನ್ ಕೆ ಎಂ ಶಾಫಿ ಸಾಹೇದಿ ಅವರು ಹೆಚ್ಚಾಗಿ ಪರಿಚಯಿಸಬೇಕಾದಂತಹ ಅಗತ್ಯ ಇಲ್ಲ. ಕಾರಣ ಇಲ್ಲಿರುವ ಸುನ್ನಿ ಮಕ್ಕಳಿಗೆ, ಇಲ್ಲಿರುವ ಸಾವಿರಾರು ಕಾರ್ಯಕರ್ತರಿಗೆ, ಹಿತೈಷಿಗಳಿಗೆ ಸನ್ಮಾನ್ಯ ಮೌಲಾನ ಎನ್ ಕೆ ಎಂ ಶಾಫಿ ಸಾಹೇದಿ ಅವರ ಬಗ್ಗೆ ವಿವರವಾಗಿ ಗೊತ್ತಿದೆ. ಕರ್ನಾಟಕ ಸ್ಟೇಟ್ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಅನ್ನು ಯಶಸ್ವಿಯಾಗಿ ಈ ರಾಜ್ಯದ ಉದ್ದಗಳಕ್ಕೂ ಮುನ್ನಡೆಸುತ್ತಾ ಸಂಘಟನೆಯನ್ನು ಬಲಿಷ್ಠ ಶಕ್ತಿಯಾಗಿ ಮೂಡಿ ಬರಲಿಕ್ಕೆ ಬೇಕಾದಂತಹ ಎಲ್ಲ ರೀತಿಯ ನಾಯಕತ್ವವನ್ನು ಕೊಡುತ್ತಿರುವಂತಹ ಬಹುಮಾನ್ಯರಾದ ಶಾಫಿ ಸಾಹೇದಿ ಅವರು ಈ ಸಂದರ್ಭದಲ್ಲಿ ಈ ಒಂದು ಆಜಾದಿ ಕಾರ್ಯಕ್ರಮದ ಯಶಸ್ಸಿನಲ್ಲಿ ಅದೇ ರೀತಿ ಎಲ್ಲ ರೀತಿಯ ಕಾರ್ಯಯೋಜನೆಗಳ ಹಿಂದಿನ ಪ್ರೇರಕ ಶಕ್ತಿಯಾಗಿ ನಮ್ಮ ಸಂಘಟನೆಗೆ ನಾಯಕತ್ವವನ್ನು ಕೊಡ್ತಾ ಇದ್ದಾರೆ. ಅವರು ಈ ಸಂದರ್ಭದಲ್ಲಿ ಈ ಸಮಾವೇಶದ ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ಈ ಒಂದು ಸಮಾವೇಶಕ್ಕೆ ಬೇಕಾಗಿ ಅಧ್ಯಕ್ಷ ಪೀಠಕ್ಕಾಗಿ ನಾನು ಹಾರ್ದವಾಗಿ ಸರ್ ತಮ್ಮನ್ನು ಆಹ್ವಾನಿಸುತ್ತಾ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಸುಂದರ ಸಮಾರಂಭವನ್ನು ಉದ್ಘಾಟಿಸುವುದು
ನಮ್ಮೆಲ್ಲರ ಆತ್ಮೀಯರು, ಪ್ರತ್ಯೇಕವಾಗಿ ಅಹ್ಲು ಸುನ್ನತ್ ವಲ್ ಜಮಾತಿನ ಸುನ್ನಿ ಚಳವಳಿಯಲ್ಲಿ ಗುರುತಿಸಿಕೊಂಡು ನಮ್ಮ ನಾಯಕರಾಗಿರುವ ಸುಲ್ತಾನುಲ್ ಉಲಮಾ ಕಾಂತಪುರಂ ಎ ಪಿ ಅಬೂಬಕರ್ ಮುಸ್ಲಿಯಾರ್ರವರ ನಿಕಟವರ್ತಿಯಾಗಿದ್ದುಕೊಂಡು ಈ ಸುನ್ನಿ ಚಳವಳಿಯನ್ನು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸುತ್ತಿರುವಂತಹ ಭಾರತ ರಾಷ್ಟ್ರದ ಮಾಜಿ ಕೇಂದ್ರ ಸಚಿವರು, ನಮ್ಮೆಲ್ಲರ ಆತ್ಮೀಯರು ಆಗಿರುವ ಜನಾಬುಲ್ ಹಾಜಿ ಸಿ ಎಂ ಇಬ್ರಾಹಿಂ ಸಾಹೇಬ್, ಬಹುಶಃ ಪರಿಚಯಿಸಬೇಕಾದಂತಹ ಅಗತ್ಯ ಇಲ್ಲ. ಯಾವತ್ತೂ ಕೂಡ ಜನರು ಮುಗಿಬೀಳುವಂತಹ ಆ ಭಾಷಣವನ್ನು ಕೇಳಲಿಕ್ಕೆ ಆಕರ್ಷಿತವಾಗುವಂತಹ ಒಂದು ಭಾಷಣವಾಗಿದೆ ಮಾನ್ಯ ಸಿ ಎಂ ಇಬ್ರಾಹಿಂ ಸಾಹೇಬ್ರದ್ದು. ಮಾತ್ರವಲ್ಲ, ಕೇವಲ ಭಾಷಣಗಳ ಮೂಲಕ ವೇದಿಕೆಯನ್ನು ಭಾಷಣಗಳಿಗೆ ಸೀಮಿತಗೊಳಿಸದೆ ಪ್ರತ್ಯೇಕವಾಗಿ ಈ ಸಮುದಾಯಕ್ಕೆ ಬೇಕಾಗುವಂತಹ ಸೇವೆಗೆ, ತನ್ನಿಂದ ಆಗುವಂತಹ ಸೇವೆಗೆ ಸದಾ ತನ್ನನ್ನು ಮುಡಿಪಾಗಿಟ್ಟಂತಹ ಪ್ರತ್ಯೇಕವಾದಂತಹ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಒಬ್ಬ ಜನನಾಯಕರು. ಸರ್, ಈ ಒಂದು ಸಮಾರಂಭವನ್ನು ಉದ್ಘಾಟಿಸಲಿಕ್ಕೆ ಬೇಕಾಗಿ ನಿಮ್ಮನ್ನು ವಿನಂತಿಸ್ತಾ, ಇದಕ್ಕೆ ಬೇಕಾಗಿ, ಈ ಕಾರ್ಯಕ್ರಮಕ್ಕೆ ಬೇಕಾಗಿ ತಮ್ಮನ್ನು ಹಾರ್ದವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮವು ಕೂಡ ಕೇವಲ ಆಜಾದಿ ರ್ಯಾಲಿ ಹಾಗೂ ಸಮಾವೇಶದೊಂದಿಗೆ ನಾವು ಮುಕ್ತಾಯಗೊಳಿಸ್ತಾ ಇಲ್ಲ. ಈ ಕಾರ್ಯಕ್ರಮದಲ್ಲಿ ನಮಗೆ ಮತ್ತೊಂದು ಸಂತಸವನ್ನು, ಒಂದು ಸಂತೋಷವನ್ನು ಹಂಚಿಕೊಳ್ಳುವಂತಹ ಸಂದರ್ಭ ಇದೆ. ಯಾಕೆಂತ ಹೇಳಿದರೆ, ಸರಿಸುಮಾರು 65 ವರ್ಷಗಳ ಈ ಕರ್ನಾಟಕದ ಇತಿಹಾಸದಲ್ಲಿ ಕರ್ನಾಟಕದ ರಾಜ್ಯದಿಂದ ಪ್ರಪ್ರಥಮವಾಗಿ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಸಚಿವರಾಗಿ ನಮ್ಮ ಮುಸ್ಲಿಂ ಸಮುದಾಯದಿಂದ ಆಯ್ಕೆಗೊಂಡಂತಹ ಒಬ್ಬ ಸಚಿವರು ಅಲ್ಹಾಜ್ ತನ್ವೀರ್ ಸೇಠ್ ಸಾಹೇಬ್ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕಿದ್ದಾರೆ. ಅವರನ್ನು ಈ ಕಾರ್ಯಕ್ರಮದಲ್ಲಿ ನಾವು ಪ್ರತ್ಯೇಕವಾಗಿ ಗುರುತಿಸಿ ಸನ್ಮಾನಿಸಲಿಕ್ಕಿದ್ದೇವೆ. ಈ ಸಮುದಾಯದಿಂದ ಪ್ರಥಮ ಬಾರಿಗೆ ಒಬ್ಬ ನಾಯಕ, ರಾಜ್ಯದ ಪ್ರಥಮ ಮುಸ್ಲಿಂ ಸಮುದಾಯದ ವತಿಯಿಂದ ಶಿಕ್ಷಣ ಸಚಿವರಾಗಿ ಆಯ್ಕೆಯಾದಂತಹ ಈ ಶುಭ ಸಂದರ್ಭದಲ್ಲಿ ಅವರನ್ನು ಹಾರ್ದವಾಗಿ ನಾವು ಸನ್ಮಾನಿಸಲಿಕ್ಕಿದ್ದೇವೆ. ಅವರನ್ನು ಕೂಡ ಅವರ ಅನುಪಸ್ಥಿತಿಯಲ್ಲಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದರೊಟ್ಟಿಗೆ ನಮ್ಮ ಸಂಘಟನೆಯೊಟ್ಟಿಗೆ ಸದಾ ಸಮಯವು ಸಂಪರ್ಕದಲ್ಲಿದ್ದುಕೊಂಡು ಎಲ್ಲ ರೀತಿಯ ಪ್ರೋತ್ಸಾಹವನ್ನು ನೀಡುತ್ತಿರುವ ರಾಜ್ಯದ ಆಹಾರ ಮತ್ತು ನಾಗರಿಕ ಇಲಾಖೆ ಸಚಿವರಾಗಿರುವ, ಸಂಪನ್ಮೂಲ ಇಲಾಖೆ ಸಚಿವರಾಗಿರುವ ಜನಾಬ್ ಯು ಟಿ ಖಾದರ್ ಸಾಬ್ ಕೆಲವೇ ನಿಮಿಷಗಳಲ್ಲಿ ಕೂಡ ಇಲ್ಲಿಗೆ ಭಾಗವಹಿಸಲಿಕ್ಕಿದ್ದಾರೆ. ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬೇಕಾಗಿ ನಾನು ಪ್ರತ್ಯೇಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಸಂದೇಶ ಭಾಷಣವನ್ನು ಮಾಡಲಿಕ್ಕಿರುವ ಎಸ್ ಒ ಎಸ್ ರಾಜ್ಯ ಕಾರ್ಯದರ್ಶಿಗಳು, ಎಸ್ ಎಸ್ ಎಫ್ನ ಮಾಜಿ ರಾಜ್ಯಾಧ್ಯಕ್ಷರು ಆಗಿರುವ ಎಂ ಎಸ್ ಎಂ ಅಬ್ದುಲ್ ರಶೀದ್ ಸಕಾಫಿ ಝೈನಿ ಕಾಮಿಲ್, ಪ್ರತ್ಯೇಕವಾಗಿ ವಿವರಣೆ ನೀಡಬೇಕಾದಂತಹ ಅಗತ್ಯವಿಲ್ಲ. ಎಲ್ಲರಿಂದಲೂ ಮೆಚ್ಚುಗೆಯನ್ನು ಗಿಟ್ಟಿಸಿಕೊಂಡಂತಹ ಭಾಷಣಗಾರರು ನಮ್ಮ ಇದರಲ್ಲಿ ಸಂದೇಶವನ್ನು ನೀಡಲಿಕ್ಕಿದ್ದಾರೆ. ಅವರನ್ನು ಕೂಡ ಹಾರ್ದವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಸಂದೇಶ ಭಾಷಣವನ್ನು ನೀಡುವ ರೆವರೆಂಡ್ ಫಾದರ್ ಅಲ್ಮೇರಾ ಕ್ರೈಸ್ತ ಧರ್ಮ ಗುರುಗಳು ಕಲ್ಕತ್ತಾ ಮದರ್ ತೆರೇಸಾ ಚರ್ಚ್ ಮೈಸೂರು ನಮ್ಮ ವೇದಿಕೆಯಲ್ಲಿದ್ದಾರೆ. ಸರ್, ನಿಮ್ಮನ್ನು ಕೂಡ ನಾನು ಈ ಒಂದು ಸಮಾವೇಶಕ್ಕೆ ಬೇಕಾಗಿ ಹಾರ್ದವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಸೈಯದ್ ಸೈಫುಲ್ಲಾ ಸಾಹೇಬ್ ಗೌರವ ಕಾರ್ಯದರ್ಶಿಗಳು ಮಿಲ್ಲತ್ ವಿದ್ಯಾಸಂಸ್ಥೆ ದಾವಣಗೆರೆ ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನು ಕೂಡ ಈ ಒಂದು ವೇದಿಕೆಗೆ ಬೇಕಾಗಿ ನಾನು ಹಾರ್ದವಾಗಿ ಸ್ವಾಗತಿಸ್ತಾ ಇದ್ದೇನೆ. ಜನಾಬ್ ಪರ್ವೀಜ್ ಪಾಷಾ ಅಧ್ಯಕ್ಷರು ವಕ್ಫ್ ಸಲಹಾ ಸಮಿತಿ ಹಾಸನ ಜಿಲ್ಲೆ ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ವೇದಿಕೆಯಲ್ಲಿ ನಮ್ಮ ಈ ಒಂದು ಸಮಾವೇಶಕ್ಕೆ ಎಲ್ಲಾ ರೀತಿಯ ಬೆಂಬಲವನ್ನು ನೀಡಿದ ಈ ಪ್ರದೇಶದಲ್ಲಿ ನಾಯಕರಾಗಿ ಗುರುತಿಸಿಕೊಂಡಿರುವ ಅಬ್ದುಲ್ ಅಜೀಜ್ ಮೈಸೂರು ಬಾ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ನಾನು ಹಾರ್ದವಾಗಿ ಸಂಘಟನೆಗಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಸಂಘಟನೆಯ ಹಿತೈಷಿಯಾಗಿರುವ ಜನಾಬ್ ಹಾಜಿ ಮೊಹಮ್ಮದ್ ಸಾಗರ ಶಿವಮೊಗ್ಗ ಅವರು ಕೂಡ ನಮ್ಮ ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ಸ್ವಾಗತಿಸ್ತೇನೆ. ಹಾಜಿ ಯೂಸುಫ್ ಉಪ್ಪಳ್ಳಿ ಚಿಕ್ಕಮಗಳೂರು ಅವರನ್ನು ಕೂಡ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಇಬ್ರಾಹಿಂ ಯಾದಗಾರ ಸಕಲೇಶ್ಪುರ ಹಾಸನ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ಪ್ರತ್ಯೇಕವಾಗಿ ಸ್ವಾಗತಿಸ್ತಾ
ಇಲ್ಲಿರುವ ಹಲವು ಗಣ್ಯರು ಅತಿಥಿಗಳು ನಮ್ಮ ವೇದಿಕೆಯಲ್ಲಿದ್ದಾರೆ. ಎಲ್ಲರನ್ನೂ ಕೂಡ ಸಾಂದರ್ಭಿಕವಾಗಿ ಹೆಸರು ಕರೆದು ನಾವು ಸ್ವಾಗತಿಸಲಿಕ್ಕಿದ್ದೇವೆ. ಒಂದು ವಿಳಂಬವಾದ, ಒಂದು ದೀರ್ಘವಾದ ಸ್ವಾಗತ ಭಾಷಣವನ್ನು ಬಯಸಿದೆ. ಇಲ್ಲಿರುವ ಎಲ್ಲ ಗಣ್ಯರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಅತಿಥಿಗಳನ್ನು ನಾವು ವೇದಿಕೆಯಲ್ಲಿ ಗುರುತಿಸ್ತಾ ಇದ್ದೇವೆ, ಸ್ವಾಗತಿಸ್ತಾ ಇದ್ದೇವೆ. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬೇಕಾಗಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಕಾರ್ಯಕರ್ತರು, ಹಿತೈಷಿಗಳು. ಯಾವತ್ತೂ ಕೂಡ ನಾವು ನಮ್ಮ ಕಾರ್ಯಕರ್ತರನ್ನು ಹಿತೈಷಿಗಳನ್ನು ಮರಲಿಕ್ಕೆ ಸಾಧ್ಯವಿಲ್ಲ. ಕಳೆದ ಶನಿವಾರ 13ನೇ ತಾರೀಕಿಗೆ ನಿಗದಿಯಾಗಿದ್ದಂತಹ ಕಾರ್ಯಕ್ರಮಕ್ಕೆ ಇಡೀ ರಾಜ್ಯದ ವಿವಿಧ ಕಡೆಗಳಿಂದ ಸಜ್ಜುಗೊಂಡಿದ್ದಂತಹ ನಮ್ಮ ಕಾರ್ಯಕರ್ತರು ದಿನಾಂಕವು ಮಾರ್ಪಾಡುಗೊಂಡು ಇವತ್ತಿಗೆ ಮುಂದೂಡಲ್ಪಟ್ಟಾಗ ಈ ಸಂದರ್ಭದಲ್ಲೂ ಕೂಡ ಅದನ್ನು ಯಾವುದೇ ರೀತಿಯ ಕಾರಣಗಳು ಹೇಳದೆ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಹಿತೈಷಿಗಳು, ಕಾರ್ಯಕರ್ತರು ಆಗಮಿಸಿದ್ದಾರೆ. ಅವರನ್ನು ಪ್ರತ್ಯೇಕವಾಗಿ ಈ ಸಮಾರಂಭಕ್ಕೆ ಸ್ವಾಗತಿಸಿದ ನಮ್ಮ ಈ ವೇದಿಕೆಗೆ ಆಗಮಿಸಿದಂತಹ ಮೈಸೂರು ಸರ್ಕಾಜಿ ಅವರನ್ನು ಕೂಡ, ಅದೇ ರೀತಿ ಕೌನ್ಸಿಲರ್ ಕಾರ್ಪೊರೇಟರ್ ಸುಹೇಲ್ ಬೇಗ್, ಅದೇ ರೀತಿ RJD ರಾಜ್ಯಾಧ್ಯಕ್ಷರಾಗಿರುವ ಯಾಕೂಬ್ ಯೂಸುಫ್, ಬಹುಮಾನ್ಯರಾದ ಕಾಜಿಯ ಶರಿಯ ಮೈಸೂರು ಜಿಲ್ಲೆ ಮೌಲಾನಾ ಮುಫ್ತಿ ಸಜ್ಜಾದ್ ಹುಸೇನ್ ಮಿಸ್ಬಾಹಿ ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ಗುರುತಿಸಿ ಸ್ವಾಗತಿಸ್ತಾ ಇದ್ದೇವೆ. ಉಳಿದಂತೆ KCF ಇದರ UAE ಅಬುದಾಬಿ ಝೋನಲ್ ಸೆಕ್ರೆಟರಿ ಹಸೈನಾ ರಮಾನಿ ಸುಳ್ಯ, ಅದೇ ರೀತಿ KCF ಸೌದಿ ಅರೇಬಿಯಾದ ದಮಾಮ್ ಝೋನಲ್ ಲೀಡರ್ ಬಶೀರ್ ಇಂದ್ರಾಜೆ ವೇದಿಕೆಗೆ ಆಹ್ವಾನಿಸಿದ ಅವರನ್ನು ಕೂಡ ಪ್ರತ್ಯೇಕವಾಗಿ ಸ್ವಾಗತಿಸಿದ KCF ಖತರ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ರಹೀಂ ಸಹದಿ ಬಿಸರೋಡ್ ಅವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಸ್ವಾಗತಿಸ್ತಾ ಎಲ್ಲರನ್ನು, ಇಲ್ಲಿ ನೆರವೇರಿರುವ ಎಲ್ಲ ಹಿತೈಷಿಗಳನ್ನು, ಪ್ರತ್ಯೇಕವಾಗಿ ನಮ್ಮ ಸ್ಥಳೀಯ ಸ್ವಾಗತ ಸಮಿತಿಯ ಚೇರ್ಮನ್ ಆಗಿದ್ದುಕೊಂಡು ನಮ್ಮ ಈ ಎಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಂತಹ ಸೈಯದ್ ಯೂನುಸ್ ಸಾಹೇಬ್, ನಮ್ಮ ಆಜಾದಿ ರ್ಯಾಲಿಯ ಚೇರ್ಮನ್ ಅವರನ್ನು ಕೂಡ ಪ್ರತ್ಯೇಕವಾಗಿ ಸ್ವಾಗತಿಸಿದ, ಅದರೊಟ್ಟಿಗೆ ಜನಾಬ್ ಹಬೀಬ್ ಅಹ್ಮದ್ ಅಧ್ಯಕ್ಷರು 53 ವಾರ್ಡ್ ಕಾಂಗ್ರೆಸ್ ಸಮಿತಿ ಮೈಸೂರು, ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರತ್ಯೇಕವಾಗಿ ಗುರುತಿಸಿ ಸ್ವಾಗತಿಸ್ತಾ ಇದ್ದೇವೆ. ಯಾಕೆಂತ ಹೇಳಿದರೆ ನಮ್ಮೆಲ್ಲ ಈ ಪರ್ಮಿಷನ್, ಅದೇ ರೀತಿ ವಿವಿಧ ರೀತಿಯ ಎಲ್ಲ ಚಟುವಟಿಕೆಗಳ ಹಿಂದೆ ನಮ್ಮೊಟ್ಟಿಗೆ ಅವರು ಬೆನ್ನೆಲುಬಾಗಿ ನಿಂತು ಸಹಕರಿಸಿದ್ದಾರೆ. ಅವರನ್ನು ಪ್ರತ್ಯೇಕವಾಗಿ ಸ್ವಾಗತಿಸಿದ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದೋಬಸ್ತ್ ಮಾಡಿ ಸಂರಕ್ಷಣೆಯನ್ನು ನೀಡಿದ ಪೊಲೀಸ್ ಅಧಿಕಾರಿಗಳಿಗೂ, ನಮ್ಮ ವರದಿಯನ್ನು, ಈ ಕಾರ್ಯಕ್ರಮದ ವರದಿಯನ್ನು ಮಾಡುತ್ತಿರುವ ಪತ್ರಕರ್ತ ಮೀಡಿಯಾ ವಿಭಾಗದ ಮಿತ್ರರಿಗೂ, ಎಲ್ರಿಗೂ ಸ್ವಾಗತವನ್ನು ಹೇಳುತ್ತಾ ನನ್ನ ಸ್ವಾಗತವನ್ನು ಮುಗಿಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಂ, ಜೈ ಹಿಂದ್, ಜೈ ಕರ್ನಾಟಕ. ಸರ್ವರನ್ನು ಸ್ವಾಗತಿಸಿದಂತಹ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಇದರ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವ ಸಾಧಿಕ ಮಾಸ್ಟರ್ ಅವರಿಗೆ ಧನ್ಯವಾದಗಳು. ಇದೀಗ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ಖ್ಯಾತ ವಾಗ್ಮಿಗಳು, ಕರ್ನಾಟಕ ಸರ್ಕಾರದ ಯೋಜನಾ ಆಯೋಗದ ಉಪಾಧ್ಯಕ್ಷರು ಆಗಿರುವಂತಹ ಗೌರವಾನ್ವಿತ CM ಇಬ್ರಾಹಿಂ ಸಾಹಿಬ್ರವರು. ಗೌರವಾದರಗಳಿಂದ ಉದ್ಘಾಟನೆಗೆ ಬೇಕಾಗಿ ಆಮಂತ್ರಿಸ್ತಾ ಇದ್ದೀವಿ.